ಓಂ ಶಾಂತಿ. ಮುರುಳಿ ದಿನಾಂಕ 22/11/2022. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ಪುರುಷಾರ್ಥವನ್ನು ಮಾಡಿ ಸರ್ವಗುಣ ಸಂಪನ್ನರಾಗಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನನ್ನಲ್ಲಿ ಇಲ್ಲಿಯವರೆಗೂ ಯಾವ ಯಾವ ಅವಗುಣ ಇದೆ ಎಂದು ಸ್ವಯಂನ್ನು ನೋಡಿಕೊಳ್ಳಬೇಕು. ನಾನು ಎಷ್ಟು ಆತ್ಮ ಅಭಿಮಾನಿಯಾಗಿದ್ದೇನೆ ಎಂದು ಸ್ವಯಂನ್ನು ನೋಡಿಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಸೇವಾದಾರಿ ಮಕ್ಕಳ ಬುದ್ಧಿಯಲ್ಲಿ ಈಗ ಸದಾ ಯಾವ ಚಿಂತೆ ಇರಬೇಕು? ಉತ್ತರ, ಮನುಷ್ಯರನ್ನು ಹೇಗೆ ದೇವತೆಯನ್ನಾಗಿ ಮಾಡುವುದು ಅನ್ನುವ ಚಿಂತೆ ಸೇವಾದಾರಿ ಮಕ್ಕಳ ಬುದ್ಧಿಯಲ್ಲಿ ಇರಬೇಕು. ಹೇಗೆ ಎಲ್ಲರಿಗೂ ಲಕ್ಷ್ಮೀ ನಾರಾಯಣ ಅಥವಾ ರಾಮ ಸೀತೆಯ ಜೀವನದ ಕಥೆಯನ್ನು ತಿಳಿಸುವುದು ಅನ್ನುವ ಚಿಂತೆ ಸದಾ ಮಕ್ಕಳಿಗೆ ಇರಬೇಕು. ಲಕ್ಷ್ಮೀ ನಾರಾಯಣರ ಮಂದಿರಕ್ಕೆ ಬಹುರೂಪಿಗಳಾಗಿ ವೇಷವನ್ನು ಚೇಂಜ್ ಮಾಡಿಕೊಂಡು ಟಿಪ್ ಟಾಪ್ ಆಗಿ ನೀವು ಹೋಗಬೇಕು. ಅಲ್ಲಿರುವ ಪೂಜಾರಿಗಳಿಂದ ಸಮಯವನ್ನು ತೆಗೆದುಕೊಂಡು ಅವರ ಜೊತೆ ಮಿಲನವನ್ನು ಮಾಡಬೇಕು, ಅಥವಾ ಅಲ್ಲಿರುವ ಟ್ರಸ್ಟಿಗಳಿಂದ ಸಪರೇಟ್ ಆಗಿ ಸಮಯವನ್ನು ತೆಗೆದುಕೊಂಡು ಆ ಟ್ರಸ್ಟಿಗಳ ಜೊತೆ ಮಿಲನವನ್ನು ಮಾಡಬೇಕು. ನಂತರ ಯುಕ್ತಿಯಿಂದ ಕೇಳಬೇಕು, ನೀವು ಇಲ್ಲೇನು ಮಂದಿರವನ್ನು ನಿರ್ಮಾಣ ಮಾಡಿದ್ದೀರಾ? ಈ ದೇವತೆಗಳ ಜೀವನದ ಕಥೆ ಏನಾಗಿದೆ ಎಂದು ಯುಕ್ತಿಯಿಂದ ಮಾತನಾಡುತ್ತಾ ಅವರಿಗೆ ಲಕ್ಷ್ಮೀ ನಾರಾಯಣರ ಪರಿಚಯವನ್ನು ನೀಡಬೇಕು, ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಇಂದಿನ ಗೀತೆಯಾಗಿದೆ, ನಮ್ಮ ತೀರ್ಥಸ್ಥಾನ ಭಿನ್ನ ಆಗಿದೆ, ಓಂ ಶಾಂತಿ. ಈ ಗೀತೆಯ ಅರ್ಥವನ್ನು ಅನೇಕ ಬಾರಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ನೀವೀಗ ಯಾತ್ರೆಯನ್ನು ಮಾಡುತ್ತಿದ್ದೀರಾ? ವಾಪಸ್ ನಮ್ಮ ಮಧುರ ಮನೆಗೆ ಹೋಗುವಂತಹ ಯಾತ್ರೆಯನ್ನು ನಾವೀಗ ಮಾಡುತ್ತಿದ್ದೇವೆ. ಈಗ ನಾವು ನಮ್ಮ 84 ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿ ವಾಪಸ್ ಮನೆಗೆ ಹೋಗುತ್ತಿದ್ದೇವೆ ಅನ್ನುವ ಮಾತನ್ನು ಯಾರು ಹೇಳುತ್ತಿದ್ದಾರೆ? ಬ್ರಹ್ಮ ಮುಖಾಂಶಾವಳಿ ಬ್ರಾಹ್ಮಣರಾದ ನಾವು ಈಗ ಹೇಳುತ್ತೇವೆ, ನಾವೀಗ ವಾಪಸ್ ಮನೆಗೆ ಹೋಗುತ್ತಿದ್ದೇವೆ ಎಂದು. ನೀವೀಗ ಕರ್ಮಯೋಗಿಗಳಾಗಿದ್ದೀರಾ? ಉದ್ಯೋಗ ವ್ಯವಹಾರ ಮುಂತಾದದ್ದನ್ನು ಮಾಡುವುದು ಕರ್ಮವೇ ಆಗಿದೆ. ನಿದ್ದೆಯನ್ನು ಮಾಡುವುದು ಕೂಡ ಕರ್ಮವೇ ಆಗಿದೆ. ಕರ್ಮವನ್ನಂತೂ ಮಾಡಲೇಬೇಕು. ಈಗ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಯಾತ್ರೆಯನ್ನು ಮಾಡುತ್ತೇವೆ. ನೀವು ಯಾವಾಗ ಈ ಯಾತ್ರೆಯಲ್ಲಿ ಸ್ಥಿತಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಆಗ ನೀವು ಮನುಷ್ಯರಿಂದ ದೇವತೆಯ ಸಮಾನ ಆಗುತ್ತೀರಾ. ಮನ್ ಮನಾಭವ ಅನ್ನುವ ಶಬ್ದದ ಅರ್ಥವೇ ಆಗಿದೆ ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗುವುದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನೀವು ಮನುಷ್ಯರಿಂದ ದೇವತೆ ಆಗುತ್ತೀರಾ. ದೇವತೆಗಳು ಕೂಡ ಭಾರತದಲ್ಲಿ ನಿವಾಸವನ್ನು ಮಾಡುತ್ತಿದ್ದಂತಹ ಮನುಷ್ಯರೇ ಆಗಿದ್ದರು. ಕೇವಲ ದೇವತೆಗಳ ಚಿತ್ರವನ್ನು ತೋರಿಸಲಾಗುತ್ತದೆ, ಇಂತಿಂತಹ ದೇವತೆಗಳು ಇದ್ದು ಹೋಗಿದ್ದಾರೆ ಎಂದು ಹೇಳುತ್ತಾರೆ. ಭಾರತದಲ್ಲಿ ಲಕ್ಷ್ಮೀ ನಾರಾಯಣರು ಕೂಡ ಇದ್ದು ಹೋಗಿದ್ದಾರೆ. ಭಾರತದಲ್ಲಿ ಬಹಳಷ್ಟು ಮಂದಿರವನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಲಕ್ಷ್ಮೀ ನಾರಾಯಣರ ಮಂದಿರವನ್ನು ಹೇಗೆ ನಿರ್ಮಾಣ ಮಾಡಿದ್ದಾರೋ ಆ ರೀತಿ ಬೇರೆ ಯಾವ ರಾಜರ ಮಂದಿರವನ್ನೂ ಕೂಡ ನಿರ್ಮಾಣ ಮಾಡಿಲ್ಲ. ಬೇರೆ ಯಾವ ರಾಜರ ಮಂದಿರವನ್ನೂ ಕೂಡ ನಿರ್ಮಾಣ ಮಾಡಿ ಮನುಷ್ಯರು ಕುಳಿತು ಆ ರಾಜರ ಮಹಿಮೆಯನ್ನು ಗಾಯನ ಮಾಡುತ್ತಿಲ್ಲ. ಲಕ್ಷ್ಮೀ ನಾರಾಯಣ, ರಾಧಾಕೃಷ್ಣ, ರಾಮ, ಸೀತೆ ಮುಂತಾದ ದೇವತೆಗಳ ಮಹಿಮೆಯನ್ನು ಗಾಯನ ಮಾಡುತ್ತಾರೆ. ಎಲ್ಲರಿಗಿಂತ ಜಾಸ್ತಿ ಲಕ್ಷ್ಮೀ ನಾರಾಯಣರಿಗೆ ಮಹಿಮೆಯನ್ನು ಮಾಡುತ್ತಾರೆ. ಲಕ್ಷ್ಮೀ ನಾರಾಯಣರು 16 ಕಲಾ ಸಂಪೂರ್ಣರಾಗಿದ್ದಾರೆ. ರಾಮ ಸೀತೆ 14 ಕಲೆ ಉಳ್ಳಂಥವರಾಗಿದ್ದಾರೆ. ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ನೀವೀಗ ಪುನಃ ಈ ರೀತಿ ದೇವತೆ ಆಗುತ್ತಿದ್ದೀರಾ? ಲಕ್ಷ್ಮೀ ನಾರಾಯಣರಿಗೆ ನಮ್ಮನ್ನು ಈ ರೀತಿ ದೇವತೆಯನ್ನಾಗಿ ಯಾರು ಮಾಡಿದರು ಅನ್ನುವುದು ಗೊತ್ತಿರುವುದಿಲ್ಲ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನು ನಮಗೆ ತಿಳಿಸುತ್ತಿದ್ದಾರೆ. ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನು ತಿಳಿಸಿ ನಮ್ಮನ್ನು ಸತ್ಯುಗದ ದೇವತೆಯನ್ನಾಗಿ ಮಾಡುತ್ತಾರೆ. ಭಾರತದ ನಿವಾಸಿಗಳೇ ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ, ನೀವು ಸರ್ವಗುಣ ಸಂಪನ್ನರಾಗಿದ್ದೀರಾ ಎಂದು. ಆದರೆ ಮನುಷ್ಯರು ಸ್ವಯಂನ್ನು ದೇವತೆ ಎಂದು ತಿಳಿದುಕೊಳ್ಳುವುದಿಲ್ಲ. ಭಾರತದಲ್ಲೇ ಮಹಾರಾಜ ಮತ್ತು ಮಹಾರಾಣಿ ರಾಜ್ಯವನ್ನು ಆಳಿದ್ದಾರೆ. ಭಾರತದಲ್ಲೇ ಮಹಾರಾಜ ಮತ್ತು ಮಹಾರಾಣಿ ಇದ್ದು ಹೋಗಿದ್ದಾರೆ. ದೇವತೆಗಳಲ್ಲಿ ದೈವಿ ಗುಣ ಇತ್ತು, ಆದ್ದರಿಂದ ಅವರಿಗೆ ದೇವತೆ ಎಂದು ಕರೆಯಲಾಗುತ್ತಿತ್ತು. ಹಾಗೆ ನೋಡಿದರೆ ದೇವತೆಗಳು ಕೂಡ ಮನುಷ್ಯರೇ ಆಗಿದ್ದಾರೆ. ಯೇಸುಕ್ರಿಸ್ತ, ಬುದ್ಧ ಮುಂತಾದವರು ಕೂಡ ಮನುಷ್ಯರೇ ಆಗಿದ್ದರು. ಈ ಜಗತ್ತು ಮನುಷ್ಯರ ಜಗತ್ತಾಗಿದೆ. ಲಕ್ಷ್ಮೀ ನಾರಾಯಣರ ಮಂದಿರವನ್ನು ಕೂಡ ಮನುಷ್ಯರೇ ನಿರ್ಮಾಣ ಮಾಡುತ್ತಾರೆ.
ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಆದರೆ ಈ ಲಕ್ಷ್ಮೀನಾರಾಯಣರಿಗೆ ಈ ರಾಜ್ಯ ಹೇಗೆ ಪ್ರಾಪ್ತಿಯಾಯಿತು? ಈ ಲಕ್ಷ್ಮೀನಾರಾಯಣರು ಹೇಗೆ ಗುಣವಂತರಾದರು? ನಮ್ಮನ್ನು ನಾವು ಪಾಪಿಗಳು, ನೀಚರು ಎಂದು ಏಕೆ ಕರೆದುಕೊಳ್ಳುತ್ತಿದ್ದೇವೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ದೇವತೆಗಳಿಗೂ ನಮಗೂ ಬಹಳಷ್ಟು ಅಂತರ ಇದೆ. ಎಲ್ಲರೂ ಒಂದೇ ಭಾರತ ದೇಶದಲ್ಲಿ ನಿವಾಸವನ್ನು ಮಾಡುತ್ತಿದ್ದಂತಹ ಮನುಷ್ಯರೇ ಆಗಿದ್ದಾರೆ. ದೇವತೆಗಳು ಕೂಡ ಇದೇ ಭಾರತದಲ್ಲಿ ನಿವಾಸವನ್ನು ಮಾಡುತ್ತಿದ್ದಂತಹ ಮನುಷ್ಯರೇ ಆಗಿದ್ದಾರೆ. ನಾವು ಕೂಡ ಮನುಷ್ಯರೇ ಆಗಿದ್ದೇವೆ. ಆದರೆ ದೇವತೆಗಳ ನಡತೆ ದೇವತೆಗಳ ಸಮಾನ ಆಗಿತ್ತು. ಈ ಜಗತ್ತಿನ ಮನುಷ್ಯರ ನಡತೆ ಅಸುರರ ಸಮಾನ ಆಗಿದೆ. ಈ ಸಮಯದ ಮನುಷ್ಯರಿಗೆ ಮಂದಿರಕ್ಕೆ ಹೋಗಿ ದೇವತೆಗಳ ಸಮ್ಮುಖದಲ್ಲಿ ಮಹಿಮೆಯನ್ನು ಮಾಡುವ ಅಭ್ಯಾಸ ಆಗಿಬಿಟ್ಟಿದೆ. ದೇವತೆಗಳು ಕೂಡ ಮನುಷ್ಯರೇ ಆಗಿದ್ದಾರೆ. ಆದರೆ ಅವರಲ್ಲಿ ದೈವಿ ಗುಣ ಇದೆ, ನಮ್ಮಲ್ಲಿ ಅಸುರಿ ಗುಣ ಇದೆ. ಅಂದ ಮೇಲೆ ನಾವು ಅಸುರರಾಗಿದ್ದೇವೆ, ಅವರು ದೇವತೆಗಳಾಗಿದ್ದಾರೆ. ಎಲ್ಲರೂ ಹೇಳುತ್ತಾರೆ ಅಸುರರಿಗೂ ಮತ್ತು ದೇವತೆಗಳಿಗೂ ಯುದ್ಧ ನಡೆಯಿತು ಎಂದು. ದೇವತೆಗಳು ಸ್ವರ್ಗದಲ್ಲಿ ನಿವಾಸವನ್ನು ಮಾಡುತ್ತಾರೆ, ಅಸುರರು ನರಕದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಅಸುರರು ದೇವತೆಗಳ ಜೊತೆ ಯುದ್ಧವನ್ನು ಮಾಡಲು ದೇವತೆಗಳು ಈ ಅಸುರಿ ಜಗತ್ತಿಗೆ ಎಲ್ಲಿಂದ ಬರಲು ಸಾಧ್ಯ? ದೇವತೆಗಳಿಗೂ ಅಸುರರಿಗೂ ಯುದ್ಧ ನಡೆಯಲು ದೇವತೆಗಳು ಈ ಅಸುರಿ ಜಗತ್ತಿಗೆ ಬರಲು ಸಾಧ್ಯ ಇಲ್ಲ. ಅವರ ಹೆಸರೇ ದೇವತೆ ಆಗಿದೆ. ಅಂದ ಮೇಲೆ ದೇವತೆಗಳು ಹೇಗೆ ಯುದ್ಧವನ್ನು ಮಾಡಲು ಸಾಧ್ಯ? ದೇವತೆಗಳ ರಾಜ್ಯದಲ್ಲಿ ಅಸುರರ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಅಸುರರ ಯುಗ ಅಂದರೆ ಕಲಿಯುಗ, ಅಂದರೆ ಹಳೆಯ ಭಾರತ ಭೂಮಿಯಲ್ಲಿ ಅಸುರರು ನಿವಾಸವನ್ನು ಮಾಡುತ್ತಾರೆ. ದೇವತೆಗಳ ಯುಗ ಅಂದರೆ ಸತ್ಯುಗ, ಹೊಸ ಭಾರತ ಭೂಮಿಯಲ್ಲಿ ದೇವತೆಗಳು ನಿವಾಸವನ್ನು ಮಾಡುತ್ತಾರೆ. ಅಂದ ಮೇಲೆ ದೇವತೆಗಳಿಗೂ ಮತ್ತು ಅಸುರರಿಗೂ ಹೇಗೆ ಯುದ್ಧ ನಡೆಯಲು ಸಾಧ್ಯ? ದೇವತೆಗಳು ಯುದ್ಧವನ್ನು ಮಾಡುವ ಅವಶ್ಯಕತೆ ಇಲ್ಲ. ದೇವತೆಗಳು ಸತ್ಯುಗದಲ್ಲಿ ರಾಜ್ಯವನ್ನು ಆಳುತ್ತಾರೆ. ಇದೆಲ್ಲ ಬಹಳ ಸಹಜವಾಗಿ ಅರ್ಥ ಮಾಡಿಕೊಳ್ಳುವ ಮತ್ತು ಸಹಜವಾಗಿ ಅನ್ಯರಿಗೆ ತಿಳಿಸುವ ಜ್ಞಾನದ ಮಾತಾಗಿದೆ. ಈಗ ನಾವು ತ್ರಿಮೂರ್ತಿಯ ಚಿತ್ರವನ್ನು ತೋರಿಸುತ್ತೇವೆ. ಲಕ್ಷ್ಮೀನಾರಾಯಣರಿಗೆ ಪರಮಾತ್ಮ ಶಿವತಂದೆ ಬ್ರಹ್ಮನ ತನುವಿನ ಮೂಲಕ ಈ ರಾಜ್ಯವನ್ನು ನೀಡಿದ್ದಾರೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಭಗವಂತ ತಂದೆ ಬಂದು ಈಗ ನಮಗೆ ತಿಳಿಸುತ್ತಿದ್ದಾರೆ, ನಾನು ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುತ್ತೇನೆ ಎಂದು. ಪರಮಾತ್ಮ ತಂದೆ ಈಗ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮನುಷ್ಯರೇ ದೇವತೆ ಆಗುತ್ತಾರೆ, ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಆದರೆ ಜಗತ್ತಿನ ಮನುಷ್ಯರು ಪರಮಾತ್ಮ ತಂದೆ ತಿಳಿಸುತ್ತಿರುವ ಮಾತನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಹೇಗೆ ಪರಮಾತ್ಮ ತಂದೆ ಲಕ್ಷ್ಮೀನಾರಾಯಣರನ್ನು ದೇವತೆಯನ್ನಾಗಿ ಮಾಡಿದ್ದಾರೋ ಅದೇ ರೀತಿ ಪರಮಾತ್ಮ ತಂದೆ ಈಗ ನಿಮ್ಮನ್ನು ಕೂಡ ದೇವತೆಯನ್ನಾಗಿ ಮಾಡುತ್ತಿದ್ದಾರೆ. ಅಂದ ಮೇಲೆ ಪುರುಷಾರ್ಥವನ್ನು ಮಾಡಿ ನೀವೀಗ ಸರ್ವಗುಣ ಸಂಪನ್ನರಾಗಬೇಕು. ನನ್ನಲ್ಲಿ ಯಾವ ಯಾವ ಅವಗುಣ ಇದೆ ಎಂದು ನಾವೀಗ ಸ್ವಯಂ ನೋಡಿಕೊಳ್ಳಬೇಕು. ಮಕ್ಕಳಲ್ಲಿ ಬಹಳಷ್ಟು ದೇಹಾಭಿಮಾನ ಇದೆ. ದೇವತೆಗಳು ಆತ್ಮ ಅಭಿಮಾನಿಯಾಗಿದ್ದರು. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಅನ್ನುವುದು ಸತ್ಯುಗದ ದೇವತೆಗಳಿಗೆ ಗೊತ್ತಿರುತ್ತದೆ. ಸತ್ಯುಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ರೋಗ ಕಾಯಿಲೆ ಇರುವುದಿಲ್ಲ. ಸತ್ಯುಗದಲ್ಲಿ ದೇವತೆಗಳು ಸಂಪೂರ್ಣರಾಗಿದ್ದರು. ಸತ್ಯುಗದಲ್ಲಿ ರಾಜಾರಾಣಿ ಹೇಗೆ ಪರಿಪೂರ್ಣ ಆಗಿದ್ದರು ಅದೇ ರೀತಿ ಅಲ್ಲಿರುವ ಪ್ರಜೆಗಳು ಕೂಡ ಪರಿಪೂರ್ಣ ಆಗಿದ್ದರು. ಆದ್ದರಿಂದ ಅದರ ಹೆಸರೇ ಸ್ವರ್ಗ ಆಗಿತ್ತು. ಈ ಕಲಿಯುಗ ನರಕ ಆಗಿದೆ. ಈಗ ನೀವು ಯಾರಿಗಾದರೂ ನೀವು ನರಕದ ನಿವಾಸಿಯಾಗಿದ್ದೀರಾ ಎಂದು ಹೇಳಿದರೆ ಅವರಿಗೆ ಸಿಟ್ಟು ಬರುತ್ತದೆ. ನೀವೀಗ ಎಲ್ಲರಿಗೂ ತಿಳಿಸಬಹುದು, ಯಾವಾಗ ಭಾರತ ಸ್ವರ್ಗ ಆಗಿತ್ತೋ ಆಗ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು, ಈಗ ಭಾರತ ನರಕ ಆಗಿದೆ. ಅಂದ ಮೇಲೆ ದೇವತೆಗಳ ರಾಜ್ಯ ಈಗ ಇಲ್ಲಿ ಇಲ್ಲ. ಯಾವ ದೇವತೆಗಳು ಪೂಜ್ಯರಾಗಿದ್ದರೋ ಈಗ ಅವರೇ ಪೂಜಾರಿಯಾಗಿದ್ದಾರೆ. ಪ್ರತಿಯೊಂದು ಸತೋಪ್ರಧಾನ ವಸ್ತುವು ತಮೋಪ್ರಧಾನ ಆಗಲೇಬೇಕು. ಹೊಸ ವಸ್ತು ಹಳೆಯ ವಸ್ತು ಆಗಲೇಬೇಕು. ಯಾವ ಹೊಸ ವಸ್ತು ಸದಾ ಹೊಸ ವಸ್ತು ಆಗಿ ಇರಲು ಸಾಧ್ಯ ಇಲ್ಲ. ನೀವೀಗ ವೇಷವನ್ನು ಚೇಂಜ್ ಮಾಡಿಕೊಂಡು ಮಂದಿರಕ್ಕೆ ಹೋಗಿ ಜ್ಞಾನವನ್ನು ತಿಳಿಸಬಹುದು. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಬಹಳಷ್ಟು ಜನ ಸೇರುತ್ತಾರೆ. ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಬಹಳಷ್ಟು ಮೇಳ ನಡೆಯುತ್ತಿರುತ್ತದೆ. ನಿಮಗೆ ಸದಾ ಒಂದೇ ಚಿಂತೆ ಇರಬೇಕು, ನಾವು ಮನುಷ್ಯರಿಗೆ ಪರಮಾತ್ಮ ತಂದೆಯ ಮೂಲಕ ಈ ರಾಜ್ಯ ಭಾಗ್ಯ ಹೇಗೆ ಪ್ರಾಪ್ತಿಯಾಗುತ್ತದೆ ಅನ್ನುವುದನ್ನು ತಿಳಿಸಬೇಕು ಅನ್ನುವ ಚಿಂತೆ ಇರಬೇಕು. ಈಗ ಯಾರು ಸ್ವಯಂನ್ನು ದೇವತೆ ಎಂದು ಹೇಳಿಸಿಕೊಳ್ಳುತ್ತಿಲ್ಲ. ನಾವೆಲ್ಲರೂ ಹಿಂದೂಗಳಾಗಿದ್ದೇವೆ ಎಂದು ಹೇಳುತ್ತಾರೆ. ಆದರೆ ಹಿಂದೂ ಧರ್ಮ ಒಂದು ಧರ್ಮವೇ ಅಲ್ಲ. ಹಿಂದೂ ಧರ್ಮವನ್ನು ಯಾರು ಸ್ಥಾಪನೆ ಮಾಡಿದರು? ಸಮ್ಮೇಳನದಲ್ಲಿ ಲಕ್ಷ್ಮೀನಾರಾಯಣರ ಚಿತ್ರವನ್ನು ತೆಗೆದುಕೊಂಡು ಹೋಗಿ ನೀವು ಜ್ಞಾನವನ್ನು ತಿಳಿಸಬೇಕು.
ಕಾನ್ಫರೆನ್ಸ್ಗೂ ಕೂಡ ನೀವು ಲಕ್ಷ್ಮೀ ನಾರಾಯಣರ ಚಿತ್ರವನ್ನು ತೆಗೆದುಕೊಂಡು ಹೋಗಬೇಕು. ಲಕ್ಷ್ಮೀ ನಾರಾಯಣರ ಚಿತ್ರ ಬಹಳ ಸುಂದರವಾದ ಚಿತ್ರ ಆಗಿದೆ. ಬಾಂಬೆಯಲ್ಲಿ ಲಕ್ಷ್ಮೀ ನಾರಾಯಣರ ಬಹಳ ಸುಂದರವಾದ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಬಹಳ ರಮಣೀಯವಾದ ಚಿತ್ರ ಇದೆ. ಯಾರು ಬಹಳ ಒಳ್ಳೆಯ ಶಿಲ್ಪಿಗಳಾಗಿದ್ದಾರೋ ಅವರು ಇಂತಹ ಸುಂದರವಾದ ಮೂರ್ತಿಯನ್ನು ನಿರ್ಮಾಣ ಮಾಡುತ್ತಾರೆ. ಯಾರು ಬಹಳ ಒಳ್ಳೆಯ ಚಿತ್ರಕಾರರಾಗಿದ್ದಾರೋ ಅವರು ಲಕ್ಷ್ಮೀ ನಾರಾಯಣರ ಸುಂದರ ಚಿತ್ರವನ್ನು ನಿರ್ಮಾಣ ಮಾಡುತ್ತಾರೆ. ಲಕ್ಷ್ಮೀ ನಾರಾಯಣರ ಚಿತ್ರವನ್ನು ಮೆರವಣಿಗೆ ಮಾಡಿಕೊಂಡು ಹೋಗಿ ಲಕ್ಷ್ಮೀ ನಾರಾಯಣರ ಚಿತ್ರವನ್ನು ತೋರಿಸಿ ಎಲ್ಲರಿಗೂ ನೀವು ಜ್ಞಾನವನ್ನು ತಿಳಿಸಬೇಕು. ಇವರು ಯಾರಾಗಿದ್ದಾರೆ, ಈ ಲಕ್ಷ್ಮೀ ನಾರಾಯಣರು ಈ ಪದವಿಯನ್ನು ಹೇಗೆ ಪಡೆದುಕೊಂಡರು, ಲಕ್ಷ್ಮೀ ನಾರಾಯಣರು ಕೂಡ ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಈಗ ಪುನಃ ಲಕ್ಷ್ಮೀ ನಾರಾಯಣರು ಭವಿಷ್ಯದಲ್ಲಿ ದೇವತೆ ಆಗುವುದಕ್ಕೋಸ್ಕರ ರಾಜಯೋಗವನ್ನು ಕಲಿಯುತ್ತಿದ್ದಾರೆ ಎಂದು ನೀವು ಎಲ್ಲರಿಗೂ ತಿಳಿಸಬೇಕು. ಮುಖ್ಯ ಮಾತನ್ನು ನೀವು ಚೆನ್ನಾಗಿ ತಿಳಿಸಬೇಕು. ಮಕ್ಕಳು ತಿಳಿದುಕೊಳ್ಳುತ್ತೀರಾ, ಪ್ರದರ್ಶನದಲ್ಲಿ ನಾವು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಿದ್ದೇವೆ ಎಂದು. ಆದರೆ ಪರಮಾತ್ಮ ತಂದೆ ಹೇಳುತ್ತಾರೆ, ಇನ್ನು ಮುಂದೆ ಹೋದಂತೆ ನೀವು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಬೇಕು. ಈಗ ಪುರುಷಾರ್ಥಕ್ಕನುಸಾರವಾಗಿ ನೀವು ಜ್ಞಾನವನ್ನು ತಿಳಿಸಿದ್ದೀರಾ, ಮುಂದೆ ಇನ್ನೂ ಚೆನ್ನಾಗಿ ನೀವು ಜ್ಞಾನವನ್ನು ಹೇಳುತ್ತೀರಾ. ಅನೇಕರು ಜ್ಞಾನವನ್ನು ಕೇಳುತ್ತಾರೆ, ಆದರೆ ಒಂದು ಕಿವಿಯಿಂದ ಜ್ಞಾನವನ್ನು ಕೇಳಿ ಇನ್ನೊಂದು ಕಿವಿಯಿಂದ ಜ್ಞಾನವನ್ನು ಬಿಟ್ಟು ಬಿಡುತ್ತಾರೆ. ಪರಮಾತ್ಮ ತಂದೆ ಗಳಿಗೆ ಗಳಿಗೆಗೂ ಹೇಳುತ್ತಾರೆ, ಮೊದಲು ಒಬ್ಬ ತಂದೆಯ ಪರಿಚಯವನ್ನು ನೀಡಿ. ಪರಮಾತ್ಮ ತಂದೆ ಸ್ವರ್ಗವನ್ನು ನಿರ್ಮಾಣ ಮಾಡಿದ್ದರು. ಲಕ್ಷ್ಮೀ ನಾರಾಯಣರ ಚಿತ್ರ ಕೂಡ ಸಮ್ಮುಖದಲ್ಲಿ ಇದೆ. ನಾವೀಗ ಲಕ್ಷ್ಮೀ ನಾರಾಯಣ ಆಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಪ್ರಜಾಪಿತ ಬ್ರಹ್ಮ ಕೂಡ ಪರಮಾತ್ಮ ಶಿವತಂದೆಗೆ ಮಗ ಆಗಿದ್ದಾರೆ. ಬ್ರಹ್ಮನಿಗೆ ನಾವು ಭಗವಂತ ಎಂದು ಕರೆಯುವುದಿಲ್ಲ, ಬ್ರಹ್ಮ ಕೂಡ ಪರಮಾತ್ಮನ ರಚನೆ ಆಗಿದ್ದಾರೆ. ದೇವಿ ದೇವತೆಗಳಿಗೆ ಸ್ವರ್ಗದ ರಾಜ್ಯ ಭಾಗ್ಯವನ್ನು ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ನೀಡುತ್ತಾರೆ. ಈಗ ಪರಮಾತ್ಮ ಶಿವತಂದೆ ಬ್ರಹ್ಮನ ಮೂಲಕ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ನಾವೀಗ ಹೇಳುತ್ತೇವೆ ಶಿವ ಭಗವಾನ್ ವಾಚ್ ಬ್ರಹ್ಮನ ಮೂಲಕ ಎಂದು. ಸ್ವಯಂ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತನ್ನು ಬಹಳಷ್ಟು ಉತ್ಸಾಹದಿಂದ ಆಸಕ್ತಿಯಿಂದ ಹೇಳಬೇಕು. ಇಷ್ಟೆಲ್ಲಾ ಜನ ಬ್ರಹ್ಮ ಕುಮಾರ್ ಕುಮಾರಿಯರಿದ್ದಾರೆ, ನೀವೀಗ ನಶೆಯಿಂದ ಹೇಳಬೇಕು, ಬ್ರಹ್ಮ ಕುಮಾರ್ ಕುಮಾರಿಯರಾದ ನಾವು ಪರಮಾತ್ಮ ಶಿವತಂದೆಗೆ ಮೊಮ್ಮಕ್ಕಳಾಗಿದ್ದೇವೆ. ಶಿವತಂದೆಯಿಂದ ನಮಗೆ ಆಸ್ತಿ ಸಿಗುತ್ತಾ ಇದೆ. ಬ್ರಹ್ಮನ ಮೂಲಕ ಪರಮಾತ್ಮ ಶಿವತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ಪರಮಾತ್ಮ ಶಿವತಂದೆ ನಿಮಗೂ ಕೂಡ ಅಜ್ಜ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮನಿಗೆ ನೀವು ಮಕ್ಕಳಾಗಿದ್ದೀರಾ. ನಾವೆಲ್ಲರೂ ಬ್ರಹ್ಮನಿಗೆ ಮಕ್ಕಳಾಗಿದ್ದೇವೆ ಮತ್ತು ನಾವು ಪರಮಾತ್ಮ ಶಿವತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ ಅನ್ನುವುದು ನಮಗೆ ಗೊತ್ತಿದೆ, ನಿಮಗೆ ಗೊತ್ತಿಲ್ಲ. ನಾವೀಗ ನಿಮಗೆ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡುತ್ತೇವೆ ಎಂದು ನೀವು ಎಲ್ಲರಿಗೂ ಹೇಳಬೇಕು. ಆದರೆ ಯಾರ ಭಾಗ್ಯದಲ್ಲಿ ಇಲ್ಲವೋ ಅವರು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನಾವು ಬ್ರಹ್ಮ ಕುಮಾರ್ ಕುಮಾರಿಯರಾಗಿದ್ದೇವೆ ಅನ್ನುವ ನಿಶ್ಚಯ ಅವರ ಬುದ್ಧಿಯಲ್ಲಿ ಧಾರಣೆ ಆಗುವುದೇ ಇಲ್ಲ. ಪರಮಾತ್ಮ ಶಿವತಂದೆ ಬ್ರಹ್ಮನ ಮೂಲಕ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ದೇವತೆಯನ್ನಾಗಿ ಮಾಡುತ್ತಿದ್ದಾರೆ. ನಾವು ಶಿವಜಯಂತಿಯನ್ನು ಆಚರಣೆ ಮಾಡುತ್ತೇವೆ. ಪರಂಪಿತ ಪರಮಾತ್ಮ ತಂದೆಯ ಜನ್ಮಭೂಮಿ ಭಾರತ ಆಗಿದೆ ಅನ್ನುವ ಮಾತನ್ನು ಬಹಳಷ್ಟು ನಶೆಯಿಂದ ಹೇಳಬೇಕು. ಸರ್ವರ ಸದ್ಗತಿದಾತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಭಾರತ ಪರಮಾತ್ಮ ತಂದೆಯ ಜನ್ಮಭೂಮಿ ಆಗಿದೆ. ಈಗ ಪರಮಾತ್ಮ ತಂದೆ ಪುನಃ ಈ ಸೃಷ್ಟಿಗೆ ಬಂದಿದ್ದಾರೆ. ನೀವು ಶಿವನ ಜಯಂತಿಯನ್ನು ಆಚರಣೆ ಮಾಡುತ್ತೀರಾ, ಆದರೆ ಪರಮಾತ್ಮ ತಂದೆ ಯಾವಾಗ ಬರುತ್ತಾರೆ ಮತ್ತು ಪರಮಾತ್ಮ ತಂದೆ ಯಾರ ತನುವಿನಲ್ಲಿ ಬರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಅವಶ್ಯವಾಗಿ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲೇ ಬರುತ್ತಾರೆ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬರದೇ ಇದ್ದರೆ ಪರಮಾತ್ಮ ತಂದೆ ನಮಗೆ ಹೇಗೆ ರಾಜ್ಯ ಭಾಗ್ಯವನ್ನು ನೀಡಲು ಸಾಧ್ಯ? ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬರದೇ ಇದ್ದರೆ ಪರಮಾತ್ಮ ತಂದೆ ನಮಗೆ ಹೇಗೆ ರಾಜಯೋಗವನ್ನು ಕಲಿಸಲು ಸಾಧ್ಯ? ಈ ರೀತಿ ಸ್ಪಷ್ಟವಾಗಿ ಜ್ಞಾನವನ್ನು ತಿಳಿಸಬೇಕು. ನೀವೀಗ ಪರಮಾತ್ಮ ತಂದೆಯ ಮೂಲಕ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳಿ ಎಂದು ಹೇಳಬೇಕು. ಮಹಾಭಾರತ ಯುದ್ಧ ನಮ್ಮ ಸಮ್ಮುಖದಲ್ಲೇ ನಿಂತಿದೆ. ಪರಮಾತ್ಮ ತಂದೆ ಭಕ್ತಿಯ ಫಲವನ್ನು ನೀಡಲು ಬಂದಿದ್ದಾರೆ. ನೀವೀಗ ಪರಮಾತ್ಮ ತಂದೆಯ ಮೂಲಕ ನಿಮ್ಮ ಭಕ್ತಿಯ ಫಲವನ್ನು ಪಡೆದುಕೊಳ್ಳಿ ಎಂದು ನಾವು ನಿಮಗೆ ಸಲಹೆಯನ್ನು ನೀಡುತ್ತಿದ್ದೇವೆ ಎಂದು ನೀವು ಹೇಳಬೇಕು. ಬಹಳಷ್ಟು ಜನ ಜ್ಞಾನವನ್ನು ಕೇಳಲು ಬರುತ್ತಾರೆ. ಇಂದು ಮನುಷ್ಯರ ಚೆಹರೆ ನೋಡಲು ಮನುಷ್ಯರ ಸಮಾನ ಇದೆ, ಆದರೆ ಮನುಷ್ಯರ ನಡತೆ ಕೋತಿಯ ಸಮಾನ ಆಗಿಬಿಟ್ಟಿದೆ. ಇಂದು ಮನುಷ್ಯರು ನೋಡಲು ಮನುಷ್ಯರಂತೆ ಇದ್ದರೂ ಕೂಡ ಮನುಷ್ಯರ ವರ್ತನೆ ಕೋತಿಯ ಸಮಾನ ಆಗಿದೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು, ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತಿದ್ದೇವೆ. ಈ ಯಜ್ಞದಲ್ಲಿ ವಿಘ್ನಗಳಂತೂ ಬರುತ್ತದೆ.
ವಿಕಾರ ಅನ್ನುವ ವಿಷದ ಕಾರಣ ಅಬಲೆಯರ ಮೇಲೆ ಅತ್ಯಾಚಾರ ನಡೆಯುತ್ತದೆ. ಬ್ರಹ್ಮ ಕುಮಾರಿಯರ ನಿಂದನೆಯನ್ನು ಕೂಡ ಅನೇಕರು ಮಾಡುತ್ತಾರೆ. ಏಕೆಂದರೆ ಬ್ರಹ್ಮ ಕುಮಾರಿಯರು ವಿಕಾರ ಅನ್ನುವ ವಿಷವನ್ನು ಬಿಡಿಸುತ್ತಾರೆ ಅನ್ನುವ ಕಾರಣದಿಂದ ಅನೇಕರು ಬ್ರಹ್ಮ ಕುಮಾರಿಯರಿಗೆ ನಿಂದನೆಯನ್ನು ಮಾಡುತ್ತಾರೆ. ಪವಿತ್ರತೆಯ ಕಾರಣ ಬಹಳಷ್ಟು ಗಲಾಟೆ, ಬಹಳಷ್ಟು ಹೊಡೆದಾಟ ನಡೆಯುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಕಾಮ ಮಹಾಶತ್ರು ಆಗಿದೆ. ಈ ಸಮಯದಲ್ಲಿ ಎಲ್ಲರೂ ಧರ್ಮ ಭ್ರಷ್ಟರು, ಕರ್ಮ ಭ್ರಷ್ಟರಾಗಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ನರಕದ ನಿವಾಸಿಗಳಾಗಿದ್ದಾರೆ. ಪರಮಾತ್ಮ ತಂದೆ ಬಂದು ನಮ್ಮೆಲ್ಲರನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತಾರೆ. ನೀವೀಗ ಪುರುಷಾರ್ಥವನ್ನು ಮಾಡಿ ಪರಮಾತ್ಮ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಪರಂಪಿತ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಭಕ್ತಿಯ ಫಲವನ್ನು ನಮಗೆ ನೀಡುತ್ತಿದ್ದಾರೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆ ನಮಗೆ ಭಕ್ತಿಯ ಫಲವನ್ನು ನೀಡುತ್ತಿದ್ದಾರೆ ಅನ್ನುವ ಮಾತಿನ ನಿಶ್ಚಯ ಬುದ್ಧಿಯಲ್ಲಿ ಕುಳಿತುಕೊಂಡರೆ ತಕ್ಷಣ ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಮಕ್ಕಳು ಓಡೋಡಿ ಬರುತ್ತಾರೆ. ಆದರೆ ಎಲ್ಲೋ ಕೆಲವರು ಪರಮಾತ್ಮ ತಂದೆಯ ಜೊತೆ ಮಿಲನವನ್ನು ಮಾಡಲು ಮಧುಬನಕ್ಕೆ ಓಡೋಡಿ ಬರುತ್ತಾರೆ. ನೀವೀಗ ಬಹಳ ಒಳ್ಳೆಯ ಚಿತ್ರವನ್ನು ನಿರ್ಮಾಣ ಮಾಡಿಸಬೇಕು. ತ್ರಿಮೂರ್ತಿಯ ಚಿತ್ರಕ್ಕೂ ಮತ್ತು ಕಲ್ಪವೃಕ್ಷದ ಚಿತ್ರಕ್ಕೂ ಸಂಬಂಧ ಇದೆ. ಕೆಲವು ಮಕ್ಕಳು ಬಹಳ ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೆ, ಇನ್ನು ಕೆಲವರು ಡಿಸ್ಸರ್ವಿಸ್ ಅನ್ನು ಕೂಡ ಮಾಡುತ್ತಿರುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಇದೆಲ್ಲವೂ ಯಜ್ಞದಲ್ಲಿ ನಡೆಯಲೇಬೇಕು. ಕೆಲವರು ಸೇವೆಯನ್ನು ಮಾಡುತ್ತಾರೆ, ಕೆಲವರು ಡಿಸ್ಸರ್ವಿಸ್ ಅನ್ನು ಮಾಡುತ್ತಾರೆ, ಇದೆಲ್ಲವೂ ನಡೆಯಲೇಬೇಕು ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಸತ್ಯಯುಗದಲ್ಲಿ ನೌಕರ ಚಾಕರರು, ದಾಸ ದಾಸಿಯರು ಎಲ್ಲರೂ ಬೇಕು ತಾನೆ. ಒಂದು ವೇಳೆ ನೀವು ಬ್ರಾಹ್ಮಣರಾಗಬೇಕು ಎಂದು ನೀವು ಬಯಸಿದರೆ ನೀವು ಈಶ್ವರನ ಶ್ರೀಮತದಂತೆ ನಡೆಯಿರಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೀಗ ಯಾರಿಗೂ ದುಃಖವನ್ನು ಕೊಡಬೇಡಿ, ಎಲ್ಲರಿಗೂ ಒಬ್ಬ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಿ. ಪರಮಾತ್ಮ ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪದಲ್ಲೂ ಸಂಗಮ ಯುಗದಲ್ಲಿ ಭಾರತದಲ್ಲೇ ಬರುತ್ತೇನೆ. ನಾನು ಭಾರತದಲ್ಲೇ ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತೇನೆ. ಸದ್ಗತಿಯನ್ನು ಪಡೆದುಕೊಳ್ಳಲು ಎಲ್ಲರೂ ನನ್ನ ಬಳಿ ಬರಲೇಬೇಕು. ನಿಮಗೆ ಗೊತ್ತಿದೆ, ಎಲ್ಲರಿಗೂ ಮುಕ್ತಿಯನ್ನು ನೀಡುವಂತಹ ಮುಕ್ತಿದಾತ ಪರಮಾತ್ಮ ತಂದೆಯಾಗಿದ್ದಾರೆ. ಮುಕ್ತಿದಾತ ಮತ್ತು ಮಾರ್ಗದರ್ಶಕ ಆದಂತಹ ಪರಮಾತ್ಮ ತಂದೆ ಭಾರತದಲ್ಲೇ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದಾರೆ, ಅಥವಾ ಪರಮಾತ್ಮ ಸರ್ವವ್ಯಾಪಿ ಆಗಿದ್ದಾರೆ ಎಂದು ಜಗತ್ತಿನ ಜನ ಹೇಳಿಬಿಟ್ಟಿದ್ದಾರೆ. ಭಾರತದ ನಿವಾಸಿಗಳೇ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿದ್ದಾರೆ. ಪರಮಾತ್ಮ ತಂದೆ ಸರ್ವವ್ಯಾಪಿ ಆಗಿದ್ದಾರೆ ಎಂದು ಹೇಳಿ ಪರಮಾತ್ಮ ತಂದೆಗೆ ಭಾರತದ ನಿವಾಸಿಗಳು ನಿಂದನೆಯನ್ನು ಮಾಡಿರುವ ಕಾರಣ ಭಾರತದ ನಿವಾಸಿಗಳ ನೌಕೆ ಈಗ ಮುಳುಗಿ ಹೋಗಿದೆ. ಎಲ್ಲರೂ ಧರ್ಮ ಭ್ರಷ್ಟರು, ಕರ್ಮ ಭ್ರಷ್ಟರಾಗಿ ಸ್ವಯಂನ್ನು ಹಿಂದೂ ಎಂದು ಹೇಳಿಸಿಕೊಳ್ಳುತ್ತಿದ್ದಾರೆ. ಈಗ ಪರಮಾತ್ಮ ತಂದೆ ಸಮ್ಮುಖದಲ್ಲಿ ಕುಳಿತು ಹೇಳುತ್ತಿದ್ದಾರೆ, ನೀವು ಎಷ್ಟೊಂದು ಧರ್ಮ ಗ್ಲಾನಿಯನ್ನು ಮಾಡಿದ್ದೀರಾ ಎಂದು, ನೀವು ಬಹಳಷ್ಟು ನನ್ನ ನಿಂದನೆಯನ್ನು ಮಾಡಿದ್ದೀರಾ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಭಾರತದ ನಿವಾಸಿಗಳಾದ ನೀವೇ ನನಗೆ ಬಹಳಷ್ಟು ನಿಂದನೆಯನ್ನು ಮಾಡಿದ್ದೀರಾ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ನೀವೇ ಪವಿತ್ರ ದೇವಿ ದೇವತೆ ಆಗಿದ್ದೀರಿ, ಈಗ ನೀವೇ ಅಪವಿತ್ರರಾಗಿದ್ದೀರಾ. ದೇವಿ ದೇವತೆಗಳು ಭಾರತಕ್ಕೆ ಮಾಲೀಕರಾಗಿದ್ದರು ಮತ್ತು ಭಾರತ ಸ್ವರ್ಗ ಆಗಿತ್ತು. ಇದೇ ದೇವಿ ದೇವತೆಗಳು ಭಾರತದ ಮಾಲೀಕರಾಗಿದ್ದರು, ಆಗ ಭಾರತ ಸ್ವರ್ಗ ಆಗಿತ್ತು ಅಂದ ಮೇಲೆ ಈ ಸಮಯದಲ್ಲಿ ಎಲ್ಲರೂ ಹೇಳುತ್ತಾರೆ, ಈಗ ಇದು ಕಲಿಯುಗ ಆಗಿದೆ ಅಂದ ಮೇಲೆ ಅವಶ್ಯವಾಗಿ ನಾಟಕದ ಚಕ್ರ ಪುನಃ ಪುನರಾವರ್ತನೆ ಆಗುತ್ತದೆ, ಅಂದರೆ ಸತ್ಯಯುಗ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಪ್ರತಿ ಕಲ್ಪದಲ್ಲೂ ಈ ಸೃಷ್ಟಿಗೆ ಬಂದು ಈ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುತ್ತೇನೆ. ನೀವೀಗ ಲಕ್ಷ್ಮೀನಾರಾಯಣರ ಮಂದಿರಕ್ಕೆ ಹೋಗಿ ಅಲ್ಲಿರುವ ಟ್ರಸ್ಟ್ಗಳ ಜೊತೆ ಮಿಲನವನ್ನು ಮಾಡಬಹುದು. ಈ ಸಮಯದಲ್ಲಿ ಜಗತ್ತಿನಲ್ಲಿ ಮಾತೆಯರಿಗೆ ಗೌರವ ಬಹಳ ಕಡಿಮೆ ಇದೆ. ಏಕೆಂದರೆ ಭಿಕ್ಷೆಯನ್ನು ಬೇಡುವಂತಹ ಮಾತೆಯರು ಜಗತ್ತಿನಲ್ಲಿ ಈಗ ಬಹಳಷ್ಟು ಜನ ಇದ್ದಾರೆ. ನೀವು ರಾಖಿಯನ್ನು ಕಟ್ಟಲು ಹೋಗುತ್ತೀರಾ, ಆದರೆ ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ ಇವರು ಭಿಕ್ಷೆಯನ್ನು ಬೇಡಲು ಬಂದಿದ್ದಾರೆ ಎಂದು. ಆದ್ದರಿಂದ ಕೆಲವರು ನಮಗೆ ಸಮಯ ಇಲ್ಲ ಎಂದು ಹೇಳಿ ನಿಮ್ಮನ್ನು ಅಲ್ಲಿಂದ ಓಡಿಸಲು ಪ್ರಯತ್ನ ಪಡುತ್ತಾರೆ. ಈ ಸಮಯದಲ್ಲಿ ಬಿಳಿ ವಸ್ತ್ರವನ್ನು ಧರಿಸಿಕೊಂಡಿರುವಂತವರು ಜಗತ್ತಿನಲ್ಲಿ ಅನೇಕ ಜನ ಹುಟ್ಟಿಕೊಂಡಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಬಹುರೂಪಿಯಾಗಿ ಟಿಪ್ಟಾಪ್ ಆಗಿ ಡ್ರೆಸ್ ಅನ್ನು ಚೇಂಜ್ ಮಾಡಿಕೊಂಡು ಜ್ಞಾನವನ್ನು ಹೇಳಲು ಹೋಗಬೇಕು. ನೀವು ಜ್ಞಾನವನ್ನು ಹೇಳಲು ಹೋಗುವಾಗ ಮೋಟರ್ ಗಾಡಿಯಲ್ಲಿ ಕುಳಿತು ಹೋಗಬೇಕು, ನಡೆದುಕೊಂಡು ಹೋಗಬಾರದು. ಅವರ ಜೊತೆಗೆ ಯುಕ್ತಿಯಿಂದ ಮಾತನಾಡಬೇಕು. ನೀವು ಲಕ್ಷ್ಮೀನಾರಾಯಣರ ಮಂದಿರವನ್ನು ನಿರ್ಮಾಣ ಮಾಡಿದ್ದೀರಾ ಎಂದು ನಾವು ಕೇಳಿದ್ದೇವೆ. ಆದ್ದರಿಂದ ನಿಮ್ಮ ದರ್ಶನವನ್ನು ಮಾಡಲು ನಾವು ಬಂದಿದ್ದೇವೆ. ಬಲೆ ನಿಮಗೆ ಗೊತ್ತಿರಬಹುದು, ಲಕ್ಷ್ಮೀನಾರಾಯಣರು ಸ್ವರ್ಗದ ಮಹಾರಾಜ ಮಹಾರಾಣಿ ಆಗಿದ್ದರು.
ನಿಮ್ಮ ಮಂದಿರ ನಮಗೆ ಬಹಳಷ್ಟು ಇಷ್ಟ ಆಯಿತು. ಆದ್ದರಿಂದ ಮಂದಿರವನ್ನು ನಿರ್ಮಾಣ ಮಾಡಿರುವ ನಿಮ್ಮ ದರ್ಶನವನ್ನು ಮಾಡಬೇಕು ಎಂದು ನಮ್ಮ ಮನಸ್ಸಿನಲ್ಲಿ ಇಚ್ಛೆ ಉತ್ಪನ್ನ ಆಯಿತು. ಆದ್ದರಿಂದ ನಾವು ಬಂದಿದ್ದೇವೆ. ನಿಮಗೆ ಅವಶ್ಯವಾಗಿ ಲಕ್ಷ್ಮೀನಾರಾಯಣರ ಜೀವನದ ಕಥೆಯ ಬಗ್ಗೆ ಗೊತ್ತಿರಬಹುದು. ನೀವು ನಮಗೂ ಕೂಡ ಲಕ್ಷ್ಮೀನಾರಾಯಣರ ಸ್ವಲ್ಪ ಪರಿಚಯವನ್ನು ನೀಡಿ ಎಂದು ಮಂದಿರವನ್ನು ನಿರ್ಮಾಣ ಮಾಡಿರುವ ವ್ಯಕ್ತಿಯನ್ನು ಕೇಳಬೇಕು. ಈ ರೀತಿ ನೀವು ಅವರನ್ನು ಕೇಳಿ ನಂತರ ಯಥಾರ್ಥವಾದ ಮಾತನ್ನು ಅವರಿಗೆ ನೀವು ತಿಳಿಸಬೇಕು. ಸನ್ಯಾಸಿ ಮುಂತಾದವರಿಗೆ ನಿಮ್ಮ ಮೂಲಕ ಮುಕ್ತಿಯ ಮಾರ್ಗ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಸನ್ಯಾಸಿಗಳಿಗೂ ನೀವು ಜ್ಞಾನವನ್ನು ಹೇಳಬೇಕು. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಸನ್ಯಾಸಿಗಳ ಕಲ್ಯಾಣವನ್ನು ಮಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಮಕ್ಕಳಿಗೆ ಜ್ಞಾನದ ನಶೆ ಬಹಳಷ್ಟು ಇರಬೇಕು. ಯಾರು ಸೇವೆಯಲ್ಲಿ ಉಪಸ್ಥಿತ ಆಗಿದ್ದಾರೋ ಅವರಿಗೆ ಜ್ಞಾನದ ನಶೆ ಇರುತ್ತದೆ. ಇಲ್ಲದಿದ್ದರೆ ಯಾವುದಾದರೂ ಒಂದು ಸಣ್ಣ ಮಾತನ್ನು ಕೇಳಿದರೆ ಸಾಕು, ಮಕ್ಕಳ ಸ್ಥಿತಿ ಏರುಪೇರಾಗಿ ಬಿಡುತ್ತದೆ. ಗಾಯನ ಕೂಡ ಇದೆ. ಸ್ತುತಿ ನಿಂದನೆಯ ಸಮಯದಲ್ಲಿ ನಿಮ್ಮ ಸ್ಥಿತಿ ಸಮಾನವಾಗಿರಬೇಕು. ಯಾರಾದರೂ ನಿಮಗೆ ನಿಂದನೆಯನ್ನು ಮಾಡಿದರು, ಮಹಿಮೆಯನ್ನು ಮಾಡಿದರು, ನಿಮ್ಮ ಸ್ಥಿತಿ ಸಮಾನವಾಗಿ ಇರಬೇಕು. ಬ್ರಹ್ಮ ತಂದೆ ಲಕ್ಷ್ಮೀನಾರಾಯಣರನ್ನು ಬಹಳಷ್ಟು ನೆನಪು ಮಾಡುತ್ತಿದ್ದರು. ಬ್ರಹ್ಮ ತಂದೆ ಲಕ್ಷ್ಮೀನಾರಾಯಣರನ್ನು ಏಕೆ ನೆನಪು ಮಾಡುವುದಿಲ್ಲ? ಬ್ರಹ್ಮ ತಂದೆ ಅವಶ್ಯವಾಗಿ ಲಕ್ಷ್ಮೀನಾರಾಯಣರನ್ನು ನೆನಪು ಮಾಡುತ್ತಾರೆ. ಏಕೆಂದರೆ ಬ್ರಹ್ಮ ತಂದೆ ಸ್ವಯಂ ನಾರಾಯಣ ಆಗುತ್ತಿದ್ದಾರೆ. ಮನುಷ್ಯರು ಲಕ್ಷ್ಮೀನಾರಾಯಣರ ದೊಡ್ಡ ದೊಡ್ಡ ಮಂದಿರವನ್ನು ನಿರ್ಮಾಣ ಮಾಡಿಸುತ್ತಾರೆ. ನಿಮ್ಮ ಬಳಿ ಈಗ ಲಕ್ಷ್ಮೀನಾರಾಯಣರ ಎಷ್ಟು ಸುಂದರವಾದ ಚಿತ್ರ ಇರಬೇಕು ಅಂದರೆ ಆ ಚಿತ್ರವನ್ನು ನೋಡಿ ಎಲ್ಲರಿಗೂ ಖುಷಿಯಾಗಬೇಕು. ನಾವು ಹೋಗಿ ಹೇಗೆ ಸೇವೆಯನ್ನು ಮಾಡುವುದು ಅನ್ನುವ ವಿಚಾರ ಇಡೀ ದಿನ ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಿರಬೇಕು. ನೀವು ಉತ್ಸಾಹದಿಂದ ಭಾಷಣವನ್ನು ಮಾಡಬೇಕು, ಲಕ್ಷ್ಮೀನಾರಾಯಣರ ಮಹಿಮೆಯನ್ನು ಮಾಡಬೇಕು. ನೀವೀಗ ಇಂತಹ ಸ್ಥಾನಕ್ಕೆ ಹೋಗಿ ಜ್ಞಾನವನ್ನು ಹೇಳಬೇಕು. ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಜ್ಞಾನ ಮಾರ್ಗಕ್ಕೆ ಬರುವಂತವರಿರಬೇಕು. ನಿಮ್ಮ ಮೂಲಕ ಜ್ಞಾನವನ್ನು ಕೇಳಿ ದೊಡ್ಡ ದೊಡ್ಡವರು ಜ್ಞಾನಿಗಳಾಗಬೇಕು. ಅಂತಹ ಸ್ಥಾನಕ್ಕೆ ಹೋಗಿ ನೀವು ಜ್ಞಾನವನ್ನು ಹೇಳಬೇಕು. ದೊಡ್ಡ ದೊಡ್ಡ ವ್ಯಕ್ತಿಗಳು ಈಶ್ವರನಿಗೆ ಮಕ್ಕಳಾದರೆ ಬಹಳ ಒಳ್ಳೆಯದೇ ತಾನೆ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್, ಸದಾ ಜ್ಞಾನದ ನಶೆಯಲ್ಲೇ ಇರಬೇಕು. ಸ್ತುತಿ ಮತ್ತು ನಿಂದನೆಯ ಸಮಯದಲ್ಲಿ ಸಮಾನ ಸ್ಥಿತಿ ಉಳ್ಳವರಾಗಿರಬೇಕು. ಯಾರಾದರೂ ನಮ್ಮ ನಿಂದನೆಯನ್ನು ಮಾಡಿದಾಗ, ಯಾರಾದರೂ ನಮಗೆ ಮಹಿಮೆಯನ್ನು ಮಾಡಿದಾಗ ನಮ್ಮ ಸ್ಥಿತಿ ಸಮಾನವಾಗಿರಬೇಕು. ನಮ್ಮ ಸ್ಥಿತಿ ಎಂತಹ ಸಮಯದಲ್ಲೂ ಏರುಪೇರಾಗಬಾರದು. ಸೆಕೆಂಡ್ ಪಾಯಿಂಟ್, ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಿ ಲಕ್ಷ್ಮೀನಾರಾಯಣರ ಸತ್ಯ ಜೀವನದ ಕಥೆಯನ್ನು ಎಲ್ಲರಿಗೂ ತಿಳಿಸಬೇಕು. ಕಲ್ಯಾಣಕಾರಿಗಳಾಗಿ ಸರ್ವರ ಕಲ್ಯಾಣವನ್ನು ಮಾಡಿ ಶ್ರೀಮಂತದಂತೆ ನಡೆದು ಪುರುಷಾರ್ಥ ಮಾರ್ಗದಲ್ಲಿ ಮುಂದುವರಿಯಬೇಕು. ಇಂದಿನ ವರದಾನ ಆಗಿದೆ ನಾನು ಅನ್ನುವ ಶಬ್ದದ ಸ್ಮೃತಿಯ ಮೂಲಕ ನಮ್ಮ ನಿಜ ಸ್ವರೂಪದಲ್ಲಿ ಸ್ಥಿತ ಆಗುವಂತಹ ದೇಹದ ಬಂಧನದಿಂದ ಮುಕ್ತ ಆಗಬೇಕು. ನಾನು ಅನ್ನುವ ಒಂದೇ ಶಬ್ದ ನಮ್ಮನ್ನು ಮೇಲೆ ಹಾರಿಸುವಂತಹ ಶಬ್ದ ಆಗಿದೆ ಮತ್ತು ನಾನು ಅನ್ನುವ ಒಂದೇ ಶಬ್ದ ನಮ್ಮನ್ನು ಕೆಳಗಡೆ ಕರೆದುಕೊಂಡು ಹೋಗುವ ಶಬ್ದ ಆಗಿದೆ. ನಾನು ಎಂದು ಹೇಳಿದಾಗ ನಾವು ನಮ್ಮ ನಿಜ ಸ್ವರೂಪ ಆದಂತಹ ನಿರಾಕಾರ ಸ್ವರೂಪದ ನೆನಪಿನಲ್ಲಿ ಸ್ಥಿತ ಆಗಿ ಬಿಡಬೇಕು. ನಾನು ಎಂದು ಹೇಳಿದ ತಕ್ಷಣ ನಮ್ಮ ನಿಜ ನಿರಾಕಾರ ಸ್ವರೂಪದ ನೆನಪು ನಮಗೆ ಬರಬೇಕು. ನಿರಾಕಾರ ಸ್ವರೂಪದಲ್ಲಿ ನಾವು ಸ್ವಾಭಾವಿಕವಾಗಿ ಸ್ಥಿತ ಆಗಬೇಕು. ದೇಹಾಭಿಮಾನದ ನಾನು ಅನ್ನುವ ಶಬ್ದ ನಮ್ಮ ಜೀವನದಿಂದ ಸಮಾಪ್ತಿಯಾಗಿ ಬಿಡಬೇಕು. ಆಗ ದೇಹದ ಬಂಧನದಿಂದ ನಾವು ಮುಕ್ತ ಆಗುತ್ತೇವೆ. ಏಕೆಂದರೆ ಈ ನಾನು ಅನ್ನುವ ಶಬ್ದವೇ ದೇಹದ ಅಹಂಕಾರಕ್ಕೆ ವಶ ಆಗುವಂತೆ ಮಾಡಿ ಕರ್ಮ ಬಂಧನದಲ್ಲಿ ನಮ್ಮನ್ನು ಬಂಧಿಸುತ್ತದೆ. ಆದರೆ ನಾನು ನಿರಾಕಾರಿ ಆತ್ಮ ಆಗಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ನಾವು ಸ್ಥಿತ ಆದಾಗ ನಾವು ದೇಹಾಭಿಮಾನದಿಂದ ಭಿನ್ನ ಆಗುತ್ತೇವೆ, ಕರ್ಮದ ಸಂಬಂಧದಲ್ಲಿ ಬರುತ್ತೇವೆ, ಬಂಧನದಲ್ಲಿ ಆಗ ನಾವು ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಇಂದಿನ ಶ್ಲೋಗನ್ ಆಗಿದೆ ನಿಶ್ಚಿತ ವಿಜಯ ಮತ್ತು ನಿಶ್ಚಿಂತ ಸ್ಥಿತಿಯ ಅನುಭವವನ್ನು ಮಾಡುವುದಕ್ಕೋಸ್ಕರ ಸಂಪೂರ್ಣ ನಿಶ್ಚಯ ಬುದ್ಧಿ ಉಳ್ಳವರಾಗಿ ಈಗ ನಾವು ಸಂಪೂರ್ಣ ನಿಶ್ಚಯ ಬುದ್ಧಿ ಉಳ್ಳಂತಹ ಆತ್ಮರಾಗಬೇಕು. ಪರಮಾತ್ಮ ತಂದೆ ನನ್ನ ಜೊತೆಗಾರ ಆಗಿದ್ದಾರೆ ಅಂದ ಮೇಲೆ ನನ್ನ ವಿಜಯ ನಿಶ್ಚಿತ ಆಗಿದೆ, ನಾನು ವಿಜಯಿ ಆಗೇ ಆಗುತ್ತೇನೆ ಅನ್ನುವ ಸ್ಥಿತಿಯ ಅನುಭವದಲ್ಲಿ ನಾವು ಸದಾ ಸ್ಥಿತ ಆಗಬೇಕು. ಪರಮಾತ್ಮ ತಂದೆ ನನ್ನ ಜೊತೆಗಾರ ಆಗಿರುವ ಕಾರಣ ನಾನು ಯಾವ ಮಾತಿನ ಚಿಂತೆಯನ್ನು ಮಾಡುವ ಅವಶ್ಯಕತೆ ಇಲ್ಲ. ಅಂದ ಮೇಲೆ ನಾನು ನಿಶ್ಚಿಂತ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದೇನೆ ಅನ್ನುವ ಅನುಭವವನ್ನು ಮಾಡಬೇಕು. ನಿಶ್ಚಿಂತ ಸ್ಥಿತಿಯ ಅನುಭವವನ್ನು ಮಾಡುವುದಕ್ಕೋಸ್ಕರ
ಸದಾ ವಿಜಯ ನಿಶ್ಚಿತ ಆಗಿದೆ ಅನ್ನುವ ಸ್ಥಿತಿ ಅನುಭವವನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಜೊತೆಗಾರ ಅನ್ನುವ ಮಾತನ್ನು ಬುದ್ಧಿಯಲ್ಲಿ ಸದಾ ಸ್ಮೃತಿಯಲ್ಲಿಟ್ಟುಕೊಂಡು ನಿಶ್ಚಯ ಬುದ್ಧಿ ಉಳ್ಳವರಾಗಬೇಕು. ಒಳ್ಳೆಯದು. ಓಂ ಶಾಂತಿ.